ಮಡಿಕೇರಿ ಬಳಿ ಮತ್ತೆ ಭೂಕುಸಿತ ಉಂಟಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಮತ್ತೆ ಭೂಕುಸಿತ ಈಗ ಮುಂದುವರಿತಾ ಇದೆ. ಮಾದಾಪುರ ಮಕ್ಕಂದೂರು ಮಾರ್ಗದ ರಸ್ತೆಯಲ್ಲಿ ಭೂಕುಸಿತ ಉಂಟಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಭೂಕುಸಿತ ಮತ್ತೆ ಮುಂದುವರೆದಿದೆ. ಮಾದಾಪುರ ಮಕ್ಕಂದೂರು ಮಾರ್ಗದ ರಸ್ತೆಯಲ್ಲಿ ಭೂಕುಸಿತ ಉಂಟಾಗಿದೆ. ಸೋಮವಾರಪೇಟೆ ಸಂಪರ್ಕಿಸುವಂತಹ ಈ ಒಂದು ರಸ್ತೆಯಲ್ಲಿ ಸಂಪೂರ್ಣವಾಗಿ ಕುಸಿತ ಕಂಡಿರುವಂತಹ ಹಿನ್ನೆಲೆಯಲ್ಲಿ JCBಗಳಿಂದ ರಸ್ತೆ ದುರಸ್ತಿ ಕಾರ್ಯ ನಡೀತಾ ಇದೆ. ಈಗಾಗಲೇ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಮಡಿಕೇರಿ ಬಳಿ ಮತ್ತೆ ಭೂಕುಸಿತ ಉಂಟಾಗಿರುವಂತಹ ಹಿನ್ನೆಲೆಯಲ್ಲಿ ಸಂಚಾರ ಯಾವ ರೀತಿಯಾಗಿ ಅಸ್ತವ್ಯಸ್ತ ಆಗಿದೆ? ಸೋಮವಾರಪೇಟೆ ಮಾರ್ಗಕ್ಕೆ ಸಂಪರ್ಕಿಸುವ ಈ ಮೂಲ ಒಂದು ರೀತಿಯಲ್ಲಿ ಎಷ್ಟು ಭೂಕುಸಿತ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಅಧಿಕಾರಿಗಳು ಮತ್ತೆ ರಕ್ಷಣಾ ಪಡೆ ದೌಡಾಯಿಸಿರುವಂತದ್ದು. ಜೊತೆಗೆ ಆ ಭಾರಿ ಮಟ್ಟದಲ್ಲಿ ರಸ್ತೆ ಕುಸಿತ ಕಾರಣದಿಂದಾಗಿ JCBಗಳು ಕೂಡ ರಸ್ತೆಯನ್ನ ತಾತ್ಕಾಲಿಕವಾಗಿ ಸಿದ್ಧಪಡಿಸಿರುವಂತದ್ದು ದೃಶ್ಯಗಳಲ್ಲಿ ಕಾಣಬಹುದು. ಜೊತೆಗೆ ಇಲ್ಲಿ ಭೂಕುಸಿತ ಆಗಿರುವ ಸ್ಥಳದಲ್ಲಿ ಎಡಭಾಗದಲ್ಲಿ ಒಂದು ಸಣ್ಣ ಮನೆ ಇದೆ. ಮನೆಯಲ್ಲಿರ್ತಕ್ಕಂಥ ಜನತೆಯನ್ನು ಕೂಡ ಈ ರಕ್ಷಣಾ ಪಡೆ ಸ್ಥಳಾಂತರಗೊಳಿಸಿರುವಂತದ್ದು. ಜೊತೆಗೆ ಕ್ಷಣ ಕ್ಷಣಕ್ಕೂ ತೀಕ್ಷ್ಣವಾಗಿರ್ತಕ್ಕಂಥ ಕ್ರಿಟಿಕಲ್ ಕಂಡೀಷನ್ ಅಂತ ಹೇಳ್ತಿರ್ತಕ್ಕಂಥ ಆ ರಸ್ತೆಯನ್ನ ಸದ್ಯ ಯಾವುದೇ ವಾಹನಗಳು ತೆರಳದಂತೆ ಕಂಡೀಷನ್ ಆಗಿರೋ ಜೊತೆ ಬ್ಯಾರಿಕೇಡ್ಗಳನ್ನ ಹಾಕಿರುವಂತದ್ದು. ಜೊತೆಗೆ ಯಾವ ಕ್ಷಣದಲ್ಲಿ ಯಾವಾಗ ಬೀಳುತ್ತನ್ನೋದು ಕೂಡ ಜನತೆ ಅಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಗೊತ್ತಾಗ್ತಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಜನತೆ ಜೊತೆಗೆ ನಾಗರಿಕರು ಕೂಡ ಈ ಕಡೆ ಬರದಂತೆ ಮುಂಜಾಗ್ರತೆ ಕ್ರಮ ವಹಿಸಿರುವಂತದ್ದು. ನಿಖಿಲ್, ಈಗ ಈ ಒಂದು ರಸ್ತೆಯಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ, ಬೇರೆ ಕಡೆನೂ ಭೂಕುಸಿತ ಉಂಟಾಗ್ತಿದೆ ಹೇಗೆ ಅಂತ? ಸದ್ಯ ಮಾಹಿತಿ ಪ್ರಕಾರ ಬೇರೆ ಭೂಕುಸಿತ ಅನ್ನೋದಕ್ಕಿಂತನೂ ಭೂಕುಸಿತ ಆಗಿರೋ ಸ್ಥಳಗಳಲ್ಲಿ ರಕ್ಷಣಾ ಪಡೆ ಕಾರ್ಯಾಚರಣೆ ನಡೆಸಿರುವಂತದ್ದು. ಜೊತೆಗೆ ಇಲ್ಲಿ ನಮಗೆ ಬಂದಿರ್ತಕ್ಕಂಥ ಅಂದ್ರೆ ಕೆಲವೊಂದು ಭಾಗಗಳಲ್ಲಿ ನೆಟ್ವರ್ಕ್ಗಳು ಸಿಗದ ಕಾರಣ ಬೇರೆ ಸ್ಥಳಗಳಿಗೆ ತೆರಳಕ್ಕೂ ಆಗ್ತಿಲ್ಲ. ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಲಿಕ್ಕೂ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿರತಕ್ಕಂಥದ್ದು. ಇಡೀ ಕೊಡಗು ಜಿಲ್ಲೆಯಾದ್ಯಂತ ಪ್ರಮುಖವಾಗಿ ಕಾಡ್ತಿರ್ತಕ್ಕಂಥದ್ದು ಮೊಬೈಲ್ ನೆಟ್ವರ್ಕ್ಗಳ ಸಮಸ್ಯೆ ಆಗ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಯಾವ ಭಾಗದಲ್ಲಿ ಏನಾಗ್ತಿದೆ ಅನ್ನೋದು ಕೂಡ ಯಾರಿಗೂ ಸಂಪರ್ಕ ಮಾಡಲಿಕ್ಕೂ ಸಾಧ್ಯವಾಗ್ತಿಲ್ಲ. ನಿಖಿಲ್, ಓಕೆ, ಥ್ಯಾಂಕ್ ಯು ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಅವ್ರು ಇಲ್ಲಿಂದ ನ್ಯೂಸ್ 18 ಹಿಂದೆ ಇದ್ದಾರೆ ನ್ಯೂಸ್ 18. ಎಸ್, ಸೋಮವಾರಪೇಟೆ ಸಂಪರ್ಕಿಸುವಂತಹ ರಸ್ತೆ ಇದಾಗಿದೆ, ಸಂಪೂರ್ಣವಾಗಿ ಕುಸಿದು ಹೋಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಿದ್ದೀರಾ ಯಾವ ರೀತಿಯಾಗಿ ರಸ್ತೆಯ ಪರಿಸ್ಥಿತಿಯಲ್ಲಿ ಉಂಟಾಗಿದೆ ಅಂತ. ಆಲ್ಮೋಸ್ಟ್ ರಸ್ತೆಯಲ್ಲಿ ಏನು ಗುಡ್ಡ ಕುಸಿದಿರುವಂಥ ಹಿನ್ನೆಲೆ ಆಗಿರಬಹುದು ಅಥವಾ ಬಿರುಕು ಬಿಟ್ಟಿರುವಂಥ ಹಿನ್ನೆಲೆ ಆಗಿರಬಹುದು. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಇನ್ನೊಂದು ಭೂಕುಸಿತ ಕೂಡ ಆ ರೀತಿಯಾಗಿ ಭೂಮಿಯೇ ಅಲ್ಲಿ ಕುಸಿದು ಬೀಳ್ತಾ ಇದೆ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಸದ್ಯಕ್ಕೆ ಸಂಪರ್ಕ ಕಡಿತಗೊಂಡಿದೆ. ಈಗಾಗಲೇ ಅಲ್ಲಿ ರಕ್ಷಣಾ ಪಡೆ ಆಗಿರಬಹುದು, ರಸ್ತೆ ದುರಸ್ತಿ ಮಾಡೋರಾಗಿರಬಹುದು, JCB ಯಂತ್ರಗಳ ಮೂಲಕ ಅದನ್ನು ದುರಸ್ತಿ ಮಾಡುವಂತಹ ಕೆಲಸದಲ್ಲಿ ಈಗ ಅವರು ಇದ್ದಾರೆ. ಅಧಿಕಾರಿಗಳು ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ.